ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನೀವೆಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾವು ಯಾವಾಗಲೂ ಹೋಗ್ತೀರಿ ನರ್ಸರಿಗೆ, ಆ ನರ್ಸರಿಗೆ ಹೋಗ್ತಾ ಇದ್ದೀರಿ ಮಲ್ಲಿಗೆ ಗಿಡ ತೊಗೊಂಡು ಬರೋಣ ಅಂದ್ಬಿಟ್ಟು. ಅಲ್ಲಿ ರೇಟು ಪರವಾಗಿಲ್ಲ, ಗಿಡಗಳ ರೇಟೂ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ತುಂಬ ದೊಡ್ಡದಾಗಿದೆ, ಸುಮಾರು 1.5 ಎಕರೆಯಿಂದ 2 ಎಕರೆ ಜಾಗದಲ್ಲಿ ನರ್ಸರಿನ ಮಾಡಿದ್ದಾರೆ. ರೇಟ್ ಅಷ್ಟೇ ರೀಸನಬಲಾಗಿ ಸಿಗುತ್ತೆ, ಹಾಗೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಇವತ್ತು ಮಲ್ಲಿಗೆ ಗಿಡ ತೊಗೊಂಡು ಬರ್ತೀನಿ. ಏನೇನು ಗಿಡ ಇದೆ ಅಲ್ಲಿ ಅಂತ ನಿಮಗೂ ತೋರಿಸ್ತೀನಿ. ಈಗ ಹೋಗ್ತಿರೋ ನರ್ಸರಿ ಅಡ್ರೆಸ್ನ ಹಾಕಿರ್ತೀನಿ, ನೀವು ಒಂದ್ಸರಿ ಭೇಟಿ ಕೊಡಿ. ಅಲ್ಲಿ ಏನೇನು ಗಿಡಗಳಿದ್ದಾವೆ ಅಂತಂದ್ಬಿಟ್ಟು ನೀವು ನೋಡ್ಬೋದು. ತುಂಬ ಖುಷಿಯಾಗುತ್ತೆ ಅಲ್ಲಿ ಇರೋ ಗಿಡಗಳನ್ನೆಲ್ಲ ನೋಡಿದ್ರೆ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ ಈಗ ನರ್ಸರಿಗೆ ಹೋಗೋಣ. ಈಗ ತಾನೇ ನರ್ಸರಿ ಹತ್ರ ಬಂದರೆ ನೋಡಿ, ಈ ನರ್ಸರಿ ಹೆಸರು ಮದೀನಾ ನರ್ಸರಿ ಅಂತ. ಈ ನರ್ಸರಿ ದೊಮ್ಮಸಂದ್ರ ಗುಂಜೂರು ರೋಡಲ್ಲಿ ಬರುತ್ತೆ. ನಾವು ಒಳಗಡೆ ಹೋಗ್ತಿದ್ದಂಗೆ ನಮ್ಮ ಹೆಲ್ಪ್ಗೆ ಒಬ್ರು ಬರ್ತಾರೆ. ಅದೇ ರೀತಿ ಯಾರೇ ಕಸ್ಟಮರ್ ಬಂದರೂ ಅಲ್ಲಿ ಕೆಲಸ ಮಾಡೋ ಮಾಲಿಗಳು ಒಬ್ಬೊಬ್ಬರನ್ನ ಅಟೆಂಡ್ ಮಾಡ್ತಾರೆ. ಈ ವ್ಯವಸ್ಥೆ ಅಲ್ಲಿ ತುಂಬ ಚೆನ್ನಾಗಿದೆ. ಇಲ್ಲಿ ಗಿಡಗಳು ತೊಗೊಳ್ಬೇಕಾದ್ರೆ ಸ್ಟಾರ್ಟಿಂಗ್ ರೇಟು 40 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಗಿಡ ವ್ಯಾಪಾರ ಮಾಡೋರಿಗೆ, ಗಾಡಿಗಳ ಮೇಲೆ ಗಿಡಗಳನ್ನ ಇಟ್ಕೊಂಡು ಮಾರಾಟ ಮಾಡೋರಿಗೆ, ಹಾಗೆ ಚಿಕ್ಕ ಚಿಕ್ಕ ಸೈಟ್ಗಳಲ್ಲಿ ನರ್ಸರಿ ಇಟ್ಕೊಂಡು ವ್ಯಾಪಾರ ಮಾಡ್ತಾರಲ್ಲ, ಅಂಥವ್ರಿಗೆಲ್ಲ ಇಲ್ಲಿ ಕಡಿಮೆ ಬೆಲೆಗೆ ಗಿಡಗಳು ಸಿಗುತ್ತೆ. ಹಾಗೆ ಗಿಡಗಳ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ಮಲ್ಲಿಗೆ ಗಿಡ ಹತ್ರ ಬಂದರೆ ಗಿಡ ತುಂಬ ಫ್ರೆಶ್ ಆಗಿದ್ವು. ಮಲ್ಲಿಗೆ ಗಿಡ ಕೂಡ 40 ರೂಪಾಯಿ, ಇದರಲ್ಲಿ 2 ಗಿಡಗಳನ್ನ ಸೆಲೆಕ್ಟ್ ಮಾಡಿದ್ರಿ. ಮತ್ತು ಫ್ರೆಂಡ್ಸ್, ಯಾವುದೇ ಗಿಡಗಳನ್ನ ತೊಗೋಬೇಕಾದ್ರೆ ಗಿಡದಲ್ಲಿ ಕಾಂಡಗಳು ದಪ್ಪನಾಗಿರಬೇಕು, ಹಾಗೆ ಎಲೆಗಳು ಹಸಿರಾಗಿರಬೇಕು. ಹುಳುಗಳು ಇತ್ತು ಅಂದರೆ ಎಲೆಗಳಲ್ಲಿ ತೂತ್ ಬಿದ್ದಿರುತ್ತೆ, ಅಂಥ ಗಿಡಗಳನ್ನ ತೊಗೋಬಾರ್ದು, ನಿಧಾನವಾಗಿ ನೋಡಿ ತೊಗೊಳ್ಬೇಕು.
ಈಗ ಇಂಡೋರ್ ಪ್ಲಾಂಟ್ಸ್ ನೋಡೋದಕ್ಕೆ ಹೋಗ್ತಾ ಇದ್ದೀರಿ, ಇಲ್ಲಿ ಇರ್ತಕ್ಕಂಥ ಗಿಡಗಳೆಲ್ಲ ಅಷ್ಟೇ 40-80 ರೂಪಾಯಿ ಒಳಗೆ ಸಿಗುತ್ತೆ. ಹಾಗೆ ನಾವು ಸೀಬೆ ಗಿಡ ಕೂಡ ತೊಗೊಂಡ್ರಿ, ಅದ್ರ ಬೆಲೆ 150 ರೂಪಾಯಿ. ಗೌ ಹೈಬ್ರಿಡ್ ಅಂದರು, ಗಿಡ ನೆಟ್ಟು 6-8 ತಿಂಗಳೊಳಗೆ ಕಾಯಿ ಬಿಡುತ್ತೆ ಅಂತ ಹೇಳಿದ್ರು, ಅದಕ್ಕೆ ಒಂದು ಗಿಡನ ತೊಗೊಂಡ್ರಿ.
ನೋಡಿದ್ರಲ್ಲ ಫ್ರೆಂಡ್ಸ್ ನರ್ಸರಿ ಹೇಗಿದೆ ಅಂತ. ನಮಗಂತೂ ಅಲ್ಲಿಂದ ಬರೋದಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಈಗ ಮನೆಗೆ ಬಂದರೆ ನೋಡಿ, ಈ ಗಿಡಗಳನ್ನೇ ನಾವು ತೊಗೊಂಡಿದ್ದು, ಎರಡು ಮಲ್ಲಿಗೆ ಗಿಡ ಹಾಗೆ ಒಂದು ಸೀಬೆ ಗಿಡ. ಈ ಗಿಡಗಳನ್ನ ನೆಡೋದನ್ನು ನಾಳಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಪುಷ್ಪ ಅಂಡ್ ಫ್ಯಾಮಿಲಿಯಿಂದ ಧನ್ಯವಾದಗಳು.